ಅನ್ಫೇರ್ ಲೇಬರ್ ಪ್ರಾಕ್ಟೀಸ್ ನ ವ್ಯವಸ್ಥಿತವಾಗಿ ಮಾಡ್ತಾ ಇದ್ದೀರಾ ಅಂತ ಗೊತ್ತಾಗ್ತದೆ. ಇವತ್ತು ಇಷ್ಟು ಬೃಹತ್ ಇಂಡಸ್ಟ್ರಿ ಒಳಗಡೆ ಮಾನವ ಸಂಪನ್ಮೂಲದ ವ್ಯವಸ್ಥೆ ಆಡಳಿತ ವರ್ಗದಲ್ಲಿ ಸಂಪೂರ್ಣವಾಗಿ ವಿಫಲವಾಗಿದೆ. ಮಾನವ ಸಂಪನ್ಮೂಲ ಯಾಕೆ ಅಂತಂದ್ರೆ ಒಬ್ಬ ವ್ಯಕ್ತಿ ಕಾರ್ಮಿಕ ಬಂದ್ರೆ 8 ಗಂಟೆ ಕೆಲಸ ಅವನು ಯಾವ ರೀತಿಯಲ್ಲಿ ನಿರ್ವಹಣೆ ಮಾಡೋದಕ್ಕೆ ಅವಕಾಶ ಮಾಡ್ಕೊಳ್ಳಬೇಕು ಅವನ ದೇಹದ ಅವನ ಮಾನವ ಅವನು ಯಾವ ರೀತಿಯಲ್ಲಿ ಉತ್ತಮವಾಗಿ ಕೆಲಸ ಮಾಡಿ ಮತ್ತೆ ನಾಳೆನೂ ಸಹ ಕೆಲಸ ಮಾಡೋದಕ್ಕೆ ಅವನು ಯಾವ ರೀತಿ ಅವನು ದೃಢಕಾಯವಾಗಿ ಇರಬೇಕು ಅಂತಂದ್ರೆ ಯಾವ ರೀತಿಯ ಕೆಲಸನ ನಿರ್ವಹಣೆ ಮಾಡೋದಕ್ಕೆ ಅವಕಾಶ ಮಾಡ್ಕೊಳ್ಳಬೇಕು ಅನ್ನೋದನ್ನ ಯೋಚನೆ ಮಾಡತಕ್ಕದ್ದು ಆಡಳಿತ ವರ್ಗದ ಕರ್ತವ್ಯ. ದುರಾದೃಷ್ಟ ಇವತ್ತು ನಾನು ನಿಮ್ಮಲ್ಲಿ ನಾಲ್ಕೈದು ದಿವಸದಿಂದನೂ ಸಹ ನಾನು ಹೇಳ್ತಾ ಇದ್ದೇನೆ ಮೂಲಭೂತ ಸೌಲಭ್ಯಗಳಲ್ಲೇ ಕಂಪ್ಲೀಟ್ ವಂಚಿತರಾಗಿದ್ದೀರಾ. ನಾನು ಮೊನ್ನೆ ನಾನು ಮೈಸೂರು ಸ್ಯಾಂಡಲ್ ಸೋಪ್ ಫ್ಯಾಕ್ಟರಿಗೆ ಹೋಗಿದ್ದೆ. ಮೈಸೂರಿನಲ್ಲಿ ನಮ್ದು ಸ್ಯಾಂಡಲ್ ಆಯಿಲ್ ಎಕ್ಸ್ಟ್ರಾಕ್ಟ್ ಮಾಡ್ತಾರೆ. ಅಲ್ಲಿ ಹೋದಾಗ ಟಾಯ್ಲೆಟೇ ಸರಿಯಾಗಿ ಇರಲಿಲ್ಲ ಹೆಣ್ಮಕ್ಳ ಪಾಪ. ನಾನು ಬಂದು ಹೇಳಿದೆ ಎಂಡಿಗೆ 500 ಕೋಟಿ ಲಾಭ ಮಾಡಿದ್ದೀರಾ, ಇವತ್ತು ಹಣ ಬೇಕಾದಷ್ಟಿದೆ ನಿಮಗೆ, ಕನಿಷ್ಠ ಅವರಿಗೆ ಒಂದು ಟಾಯ್ಲೆಟ್ ಅಂದ್ರೆ ಮೂಲಭೂತ ಸೌಕರ್ಯಗಳನ್ನು ವ್ಯವಸ್ಥೆ ಮಾಡದೆ ಹೋದ್ರೆ ಅಗತ್ಯವಾಗಿ ಕಂಪ್ಲೀಟ್ ಅವನು ನಿರ್ವಹಣೆ ಮಾಡೋದಕ್ಕೆ ಅವಕಾಶ ಮಾಡ್ಕೊಡದೆ ಹೋದ್ರೆ ನನಗೆ ಅನ್ಸುತ್ತೆ ಅದು ಮಾನವ ಸಂಪನ್ಮೂಲ ಏನು ಅಧಿಕಾರಿಗಳಾಗಿರ್ತೀರಾ ನೀವು, ನಿಮ್ಮ ಕರ್ತವ್ಯದಲ್ಲಿ ವಿಫಲರಾಗಿದ್ದೀರಿ, ಅಮಾನುಷವಾಗಿ ವರ್ತನೆ ಮಾಡ್ತೀರಾ ಅನ್ನೋದ್ರ ಬಗ್ಗೆ ಅದು ಗೊತ್ತಾಗ್ತದೆ. ನಿಮ್ಮಲ್ಲಿ ಟಾಯ್ಲೆಟ್ ಅಲ್ಲಿ ಅಥವಾ ಯಾವುದೋ ಒಂದು ಸಣ್ಣ ವ್ಯವಹಾರದಲ್ಲಿ ನೀವಲ್ಲಿ ಹೋದಾಗ ನಿಮ್ಮ ಮಿನಿಟ್ ಟು ಮಿನಿಟ್ ಟು ಸೆಕೆಂಡ್ ಟು ಸೆಕೆಂಡ್ ಕರ್ತವ್ಯದ ನಿರ್ವಹಣೆ ಒಳಗಡೆ ನಿಮ್ಮ ಮೇಲ್ವಿಚಾರಕರು ವರ್ತನೆ ಮಾಡತಕ್ಕ ನೀತಿಯ ಬಗ್ಗೆಲ್ಲ ಕೇಳಿದಾಗ ನನಗನ್ಸುತ್ತೆ ನಿಮಗೆ ಒಂದು ಯಾವ ರೀತಿ ಅಂತಂದ್ರೆ ಜೈಲಿನಲ್ಲೂ ಸಹ ಕಂಪ್ಲೀಟ್ ಇರಲ್ಲ ಅಂತ ಒಂದು ವಾತಾವರಣದಲ್ಲಿ ಕಾರ್ಮಿಕರ ಹತ್ರ ಕೆಲಸ ಮಾಡಿಸ್ತಾ ಇದ್ದೀರಾ. ಇದಾಗಬಾರ್ದು.